ಅನ್ನಪೂರ್ಣೇಶ್ವರಿ ಅಮ್ಮ ಎಂದು ಬಾಯಿ ತುಂಬಾ ಕರೆದಾಗ ಬಡವರಿಗೆ ಹಸಿವಿಲ್ಲದಂತೆ ನೋಡಿಕೊಳ್ಳುವೆ. ಇದೇ ರೀತಿ ಈ ಜಗತ್ತಲ್ಲಿ ಬಡವರು ಎಷ್ಟು ಜನ ಇದ್ದಾರೋ ಅವರಿಗೆಲ್ಲ ಅನ್ನ ಕೊಟ್ಟು ಕಾಪಾಡಿಕೊಂಡು ಬಾರ ಮಾತಾಯಿ. ಹಾಗೆ ನಾನು ಪ್ರೀತಿಸುತ್ತಿರುವ ಪೃಥ್ವಿಯನ್ನು ನನ್ನ ಜೊತೆ ಸದಾಕಾಲ ನನ್ನನ್ನೇ ಪ್ರೀತಿಸುತ್ತಾ ಕರುಣಿಸುತ್ತಾಯಿ, ಕರುಣಿಸು.
ಕಾವ್ಯ, ಮುಂಜಾನೆ ಶುಭ ವೇಳೆಯಲ್ಲಿ ಈ ಅನ್ನಪೂರ್ಣೇಶ್ವರ ಮಹಾದೇವತೆಯಲ್ಲಿ ಏನೆಂದು ಮನವಿ ಮಾಡಿಕೊಂಡು ಕಾವ್ಯ, ನನ್ನ ಪ್ರೀತಿಯ ವಿಚಾರದ ಬಗ್ಗೆ ಏನಾದರೂ? ಮುರಳಿ, ನಿನಗೆ ಎಷ್ಟು ಸತಿ ಹೇಳಬೇಕು ನನ್ನ ಹಿಂದೆ ಹಿಂದೆ ಬರಬೇಡವೆಂದು. ನೀನು ನನ್ನನ್ನು ಎಷ್ಟು ಸತಿ ಪ್ರೀತಿಸಿದರು ಪ್ರೇಮಿಸಿದರು, ನಾನು ಮಾತ್ರ ನಿನ್ನನ್ನು ಪ್ರೀತಿಸಲಾರೆ. ಕಾವ್ಯ, ನೀನು ಹಾಗೆಲ್ಲ ಮಾತನಾಡಬೇಡ. ಈ ನನ್ನ ಮನಸ್ಸಿಗೆ ತುಂಬಾ ನೋವಾಗುತ್ತದೆ. ನಿನ್ನ ಪ್ರೀತಿಯ ಬಿರುಗಾಳಿಗೆ ಸಿಲುಕಿದ ದೋಣಿಯಂತೆ ಈ ನನ್ನ ಪ್ರೀತಿಯ ಬದುಕಾಗಿದೆ. ಪ್ರೀತಿಯಿಂದ ಅಪ್ಪೆ ಈ ನನ್ನ ಪ್ರೇಮದ ಗೂಡು ಸೇರು ಬಾ, ನನ್ನ ಪ್ರೇಮ ಲೋಕದ ಸುಂದರಿ, ಪ್ರೇಮ ದೇವತೆ ಅಂತೆ ನಿನಗಾಗಿ ಈ ನನ್ನ ಮನದಲ್ಲಿ ಪ್ರೀತಿಯ ಪ್ರೇಮದ ಗುಡಿ ಕಟ್ಟಿ ಆ ಪ್ರೇಮದ ಗುಡಿಯಲ್ಲಿ ಪ್ರೇಮ ದೇವತೆ ಅಂತೆ ಪ್ರತಿನಿತ್ಯ ನಾ ಆರಾಧಿಸುತ್ತಾ ಬಂದಿರಬೇಕು. ಏ ಮುರಳಿ, ಏನಿದು ಈ ನಿನ್ನ ಹುಚ್ಚಾಟ? ಇದು ಚಾಟವಲ್ಲ ಕಾವ್ಯ, ನಿನ್ನ ಪ್ರೀತಿಗಾಗಿ ಪ್ರೇಮದ ಪರದಾಟ. ಈ ನಿನ್ನ ನಯನಗಳ ನೋಟಕ್ಕೆ ಮರಳಾದನೋ ಇಲ್ಲ ನಿನ್ನ ಮನಸ್ಸಿಗೆ ಮರಿಗೆ ಹೋದನೋ ಗೊತ್ತಿಲ್ಲ. ಗೊತ್ತಿಲ್ಲದಂತೆ ನೀನು ನನ್ನ ಕಣ್ಣಲ್ಲಿ ಸೆರೆಯಾದವಳು. ಕರಿಗೆ ಹೃದಯದ ಬಡಿತ ಹೆಚ್ಚಿಸಿ ಮನಸ್ಸೆಲ್ಲ ಮನ ಮಾಡಿಬಿಟ್ಟೆ. ಈಗ ಈ ನನ್ನ ಜೀವಕ್ಕೆ ನಿನ್ನದೇ ಧ್ಯಾನ, ನಿನ್ನದೇ ಜಪ, ನಿನ್ನದೇ ಆರಾಧನೆ. ಮನಸ್ಸಿನೊಳಗೆ ದೇವರು ಇರಬೇಕು ಎನ್ನುವುದನ್ನು ಕೇಳಿದ್ದೆ. ಆದರೆ ಈ ನನ್ನ ಮನಸ್ಸಿನಲ್ಲಿ ದೇವತೆ ಅಂತ ನೀನು ಮುಖ್ಯಾಂತರ ನೆಲೆಸಿ ಬಿಟ್ಟಿರುವೆ. ನಿನ್ನನ್ನು ಮಾತ್ರ ನಾ ಮರೆಯಲಾರೆ ಕಾವ್ಯ, ಮರೆಯಲಾರೆ, ಮರೆತು ನಾ ಬದುಕಲಾರೆ. ಮುರಳಿ, ಮಾತನ್ನು ಸ್ವಲ್ಪ ಮಿತಿ ಮೀರಿ ಮಾತನಾಡುತ್ತಿರುವೆ. ನೋಡು, ಮನುಷ್ಯತೆಯಿಂದ ಹೇಳುತ್ತಿದ್ದೇನೆ, ನಾನು ಮಾತ್ರ ನಿನ್ನನ್ನು ಪ್ರೀತಿಸಲಾರೆ ಪ್ರೀತಿಸಲಾರೆ ಪ್ರೀತಿಸಲಾರೆ. ನಾನು ನಿನ್ನ ಪ್ರೀತಿಸಲಾರೆ ಎನ್ನುವ ಪದವನ್ನು ಬಿಟ್ಟು ಬೇರೆ ಯಾವ ಪದವಾದರೂ ಬಳಸಿಕ ಕಾವ್ಯ, ಈ ನನ್ನ ಮನಸ್ಸಿಗೆ ತುಂಬಾ ನೋವಾಗುತ್ತದೆ. ಮುರಳಿ, ನಾನೇಕೆ ಈ ನಿನ್ನ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳಿ, ಸುಮ್ಮನೆ ನನ್ನನ್ನು ಕಾಡಬೇಡಿ. ಕಾವ್ಯ, ನಾನು ನಿನ್ನನ್ನು ಕಾಡಿ ಬೇಡಿದರೆ ಸರಿಯೇ, ನಿನ್ನ ಪ್ರೀತಿಯನ್ನು ಮಾತ್ರ ನಾ ಪಡೆದುಕೊಳ್ಳದೆ ಬಿಡಲಾರೆ. ನಾನು ಎಷ್ಟು ವಿಧದಲ್ಲಿ ಬೇಡಿಕೊಂಡರೂ ಸಿಗದಿದ್ದರು ನಿನಗಾಗಿ, ನಿನ್ನ ಪ್ರೀತಿಗಾಗಿ ಜೀವನ ಪರಿಪೂರ್ಣ ಕಾದು ಕೊಡುವ ಪ್ರೇಮಿ ನಾನಾಗಿರಬೇಕಾಗ. ನೋಡು ಮುರಳಿ, ನಾನು ಹೇಳುತ್ತಿರುವುದು ನಿನಗೆ ಅರ್ಥವಾಗುತ್ತಿಲ್ಲವೇ? ನಾನು ಕನ್ನಡದ ಭಾಷೆಯಲ್ಲೇ ನಿಮಗೆ ಹೇಳುತ್ತಿದ್ದೇನೆ, ದಯವಿಟ್ಟು ನನ್ನನ್ನು ಅರ್ಥ ಮಾಡಿಕೊಳ್ಳಿ. ನೀವು ಎಷ್ಟೇ ಜನ್ಮ ಹುಟ್ಟಿ ಬಂದರೂ ನಾನು ಮಾತ್ರ ನಿಮ್ಮನ್ನು ಪ್ರೀತಿಸಲಾರೆ. ನಾನು ನಿನ್ನ ಪ್ರೀತಿಸಲಾರೆ ಎನ್ನುವ ಪದವನ್ನು ಬಿಟ್ಟು ಬೇರೆ ಯಾವ ಪದವಾದರೂ ಬಳಸಿಕ ಕಾವ್ಯ, ಈ ನನ್ನ ಮನಸ್ಸಿಗೆ ತುಂಬಾ ನೋವಾಗುತ್ತದೆ. ಈ ನಿನ್ನ ನೈಲಗಳ ನೋಟಕ್ಕೆ ಮರಳಾದನೋ ಇಲ್ಲ ನಿನ್ನ ಮನಸ್ಸಿಗೆ ಮರಿಗೆ ಹೋದನೋ ಗೊತ್ತಿಲ್ಲ. ಗೊತ್ತಿಲ್ಲದಂತೆ ನೀನು ನನ್ನ ಮನಸ್ಸೊಳಗೆ ಸೆರೆಯಾದವಳು. ಕರಿಗೆ ಹೃದಯದ ಬಡಿತ ಹೆಚ್ಚಿಸಿ ಮನಸ್ಸೆಲ್ಲ ಮನ ಬಾಡಿ ಬಿಟ್ಟಿರುವೆ. ಈಗ ಈ ನನ್ನ ಜೀವಕ್ಕೆ ನಿನ್ನದೇ ಧ್ಯಾನ. ನೋಡು ಮುರಳಿ, ನಾನು ನಿನಗೆ ಎಷ್ಟು ಸತಿ ಹೇಳಬೇಕು, ಈ ನನ್ನ ಮನಸ್ಸು ನಿಮ್ಮನ್ನು ಪ್ರೀತಿಸಲು ಒಪ್ಪುತ್ತಿಲ್ಲ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗಿ. ಹೊರಡುವ ಕಾವ್ಯ, ಹೊರಡುವೆ. ಒಂದಲ್ಲ ಒಂದು ದಿನ ನನ್ನ ಪವಿತ್ರ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳುವ ದಿನ ಬಂದೇ ಬರುತ್ತದೆ. ನನ್ನ ಪ್ರೀತಿಯಲ್ಲಿ ನನಗೆ ನಂಬಿಕೆ ಇದೆ. ನನ್ನ ಪ್ರೀತಿಯಲ್ಲಿ ಮೋಸವಿಲ್ಲ, ವಂಚನೆ ಇಲ್ಲ, ನಂಬಿಕೆ ಅಂತ ಇಲ್ಲವೇ ಇಲ್ಲ ಕಾವ್ಯ, ಇಲ್ಲ. ನಿಮ್ಮ ಮನೆ ಪೂರವಿರುವ ಬದಲು ಬೇರೆ ಯಾರ ಜೊತೆಯಲ್ಲಿ ಎಂತ ಕಡು ಕಷ್ಟ ಬಂದರು ನಗುವಿನ ಸಂಭ್ರಮ ನಮ್ಮ ದಾಗಲೆಂದು ಆ ಭಗವಂತನಲ್ಲಿ ದಯ ಪಾಲಿಸಿ ಬಿಡುವ ಕಾವ್ಯ. ಈ ಮುರಳಿಗೆ ನಾನು ಎಷ್ಟು ಬಾರಿ ಹೇಳಬೇಕು, ನಾನು ಇವನನ್ನು ಪ್ರೀತಿಸುತ್ತಿಲ್ಲ ಎಂದು. ಈ ಪೃಥ್ವಿಯಕ್ಕೆ ಇಷ್ಟೊತ್ತಾದರೂ ಬರಲೇ ಇಲ್ಲ.
ಉಸಿರೇ ಈ ಒಡಲ ತೊರೆಯುವಲೇ ಮರಿಯೇ ನೀ ಒಡಲ ತೊರೆಯುವಲೇನು ಯಾರೇ ಮುಡಿಯಲಿ ಊರೇ ನೋಡ್ಕೊಳ್ಳಿ ಪ್ರೀತಿ ನಂದಾದೀಪ ಆರೋ ವೇಳೆ ಪ್ರೀತಿ ಕೊಡುವೆ ಎಂದು ಈ ಹೃದಯವೇ ಅನುರಾಗ ಮೀಟಿದೆ ಒಂದೇ ನಂಬಿದೆ ನಿನ್ನ ಪ್ರೇಮ ಉಸಿರಾಯಿತೆ ನಿನ್ನ ಬಣ್ಣ ಬಯಲಾಯಿತೆ ಸಾಧವೆಂದ ಬರೆಯಲ್ಲಿ ನಿಮ್ಮ ಪ್ರೇಮ ಬರೆಯಾಯಿತೆ ಕಣ್ಣ ಕನಸಲ್ಲ ಕರಗಿ ಹೋಗಿದೆ ಛೇ, ಈ ಮುರುಳಿಗೆ ನಾನು ಎಷ್ಟು ಸಲ ಹೇಳಲಿ ನನ್ನ ಹಿಂದೆ ಹಿಂದೆ ಬರಬೇಡ, ನಾನು ಪ್ರೀತಿಸುವುದಿಲ್ಲ ಎಂದು. ಇಷ್ಟೊತ್ತಾದರೂ ಈ ಪೃಥ್ವಿಯಕ್ಕೆ ಬರಲಿಲ್ಲ. ನನ್ನನ್ನು ಇಲ್ಲೇ ಕಾಯಿ ಎಂದಿದ್ದ, ಏಕೆ ಇಷ್ಟೊತ್ತಾದರೂ ಬರಲೇ ಇಲ್ಲ?
ರಕ್ಷರಾಕ್ಷಸ ಕುಲದ ಚಕ್ರವರ್ತಿ ಈ ರಾವಣನೆದುರು ಈ ಕನ್ಯಾಕುಮಾರಿ ಯಾರಿರಬಹುದು? ಇವಳ ಸೌಂದರ್ಯವನ್ನು ಕಂಡು ಶಿಲೆಯನ್ನಲು ಕಲೆಯನ್ನಲು ಇಲ್ಲ ಕಾಮ ದೇವಿಸಿದ ಬಲೆಯನ್ನಲ ಇವಳ ಬೆಳ್ಳನೆ ದೇಹದ ಅಂಗವನ್ನು ಕಂಡು ಎನ್ನಲು ಮೋಹವೆನ್ನಲ್ಲ ಇಲ್ಲ ಕಾಮರಾಜನ ದೇವ ಬೇಯಿಸಿದ ಮಲೆಯನ್ನಲು ಇವಳ ಸೊಂಟದ ಯಾರು ನಡುವನ್ನು ಕಂಡರೆ ಈ ನನ್ನ ಕಾಮದ ಬೆಂಕಿ ಅಂತ ಕಣ ಕಣದಲ್ಲಿ ಉಕ್ಕಿ ಉಕ್ಕಿ ಹರಿದಾಡುತ್ತದೆ. ಏನಿವಳ ನಿರ್ಮಯ ಚಂದುಳ್ಳಿ ಚೆಲುವೆಯ ಚೆಲುವ
ಮೌನವಾಗಿ ನಿಂತಿರುವೆ ನಾಗಮಣಿ. ನಿಮ್ಮನ್ನ ಅಪರಿಚಿತರ ಪರಿಚಯ ಇದ್ದಂತೆ ಮಾತನಾಡುವ ಹೆಣ್ಣು ಇವಳಲ್ಲ. ಸುಮ್ಮನೆ ದಾರಿ ಬಿಟ್ಟು ನಿಲ್ಲ. ದಾರಿ ಬಿಡಲು ಅಲ್ಲ ಸುಂದರೇ. ಈ ಮದನ ಮನ್ಮಥ ಕಾಮರಾಜ ಅಡ್ಡ ನಿಂತಿರುವುದು ಈ ಕಲಿಯುಗದಲ್ಲಿ ರತಿರುಕ ಕಾಮಸುಖ ಸೌಖ್ಯಂಬ ಅಂತ್ಯದಲ್ಲಿ ನೀಡುವೆ ನಿನ್ನ ಬೊಗಸೆ ಶೀಲಕ್ಕೆ ಕಾಮದ ಗುರಿ. ಆ ಗುರಿಯಲ್ಲಿ ನೀಡುವೆ ನಿನಗೆ ಕಾಮ ತುಂಬಿದ ಆನಂದದ ಭಸ್ಮ ಸುಂದರಿ. ಸೌಂದರ್ಯ ತುಂಬಿಕೊಂಡು ನಿಂತಿರುವೆ ಅಂತ ನನ್ನನ್ನು ಹೊಗಳಿದರೆ ನಿನ್ನ ಮಂಚೇರಿ ಸೆರಗಾಸುವ ಹೆಣ್ಣು ಇವಳಲ್ಲ ಕಣೋ ಕಾಮುಕ. ಕಾಮ ಎನ್ನುವುದು ಹಿಂದು ನಿನ್ನದಲ್ಲ ಕಾಮಿನಿ. ಈ ಭಾಗದ ಕಾಮದ ಆರ್ಭಟಕ್ಕೆ ಅತಿರಥ ಮಹಾರಥವೇ ಬಲಿಯಾಗಿರುವಾಗ ಈ ದರ್ಪದ ಚಕ್ರವರ್ತಿ ಬಲಿದಾನವೇ. ಹಠ ಮಾಡದೆ ಒಂದಾಗೋ ಬಾರೇ ಬಿಂಕದ ವಯಾನೆ. ಈ ಹೆಣ್ಣಿನ ಆಸೆಯನ್ನು ಇಟ್ಟುಕೊಂಡು ಇಲ್ಲಿವರೆಗೂ ಬಂದಿದ್ದೀಯಲ್ಲ, ಸುಮ್ಮನೆ ಇಲ್ಲಿಂದ ಹೊರಟು ಹೋಗೋ ಮೂರ್ಖ. ఏంటి ఆ చూపు ఏంటి ఆ చూపు చూపు నేను చూస్తే ఒళ్ళుండి గుడ్డిదానైపోతావు. అలా దించవే అలా దించు. ನಿಮ್ಮಂತ ಹೆಣ್ಣಿನ ಸೌಂದರ್ಯವನ್ನು ಕಂಡು ನಮ್ಮಂತ ಕಾಮುಕರು ಪ್ರತಿಯೊಬ್ಬರು ಮೂರ್ಖರು ಬಾಲ. ಆ ಬಾಲ ಎಂಬ ನಿನ್ನ ಸೌಂದರ್ಯ ಸವಿಯುವಸದ ಅವಕಾಶ ನನಗೆ ಒದಗಿ ಬಂದಿದೆ. ಯಾರ ಎಂದು ಮರ ಉತ್ತರ ನೀಡದೆ ಈ ಕಾಮ ತುಂಬಿದ ಕಾಮರಾಜನಿಗೆ ಬಾರೇ. ಒಟ್ಟಿಯಾದ ಹೆಣ್ಣನ್ನು ಈ ರೀತಿ ಕಾಡುತ್ತಿರುವೆಯಲ್ಲ, ಈ ಹೆಣ್ಣಿನ ಶಾಪ ನಿನಗೆ ತಟ್ಟದೆ ಬಿಡದು ಕಾಮುಕ. ఆటదానికి ప్రాణంకి నా మానవ గొప్పది కదా. ఇప్పుడు మానం లెక్క చేస్తా అప్పుడేం చేస్తావే? ఏం ಜಿಗದು ಜಿಗದು ಹಾರಾಡುವ ಬಗಪಕ್ಷಿ ರೂಪದ ಗರುಡನಿಗೆ ನಿನ್ನಂತ ನವ ಯೌವನದ ಹೆಣ್ಣಿನಿಂದ ಶಪಥನವೇ?
ನನ್ನ ಮಾತೆ ಎಂಬ ಸೌಖ್ಯದಿಂದ ಕಾಣದೆ ಭೋಗ ವಸ್ತುವಾಗಿ ಕಂಡು ಚದುರಂಗ ಆಟದಲ್ಲಿ ನಕ್ಕ ನಲುತ್ತಿರುವಾಗ ಪ್ರಚಂಡ ಗಂಡಸರು ರಾಜಕೀಯ ಬದುಕಿನಿಂದ ನ್ಯಾಯ ನಾಟಕ ಮಾಡುತ್ತಿರುವಾಗ ಈ ಕುಬೇರನ ಪಾಲು ಕೇವಲ ದೃಢ ಸಮಾನ. ಹಠ ಮಾಡದೆ ಕಾಮಹತಾನಸವನ್ನು ತಣಿಸಬಾರೆ ಮುತ್ತಿನ ಅರಗಣೆ. ಒಂಟಿ ಹೆಣ್ಣು ಸಿಕ್ಕಿದರಂತ ಈ ರೀತಿ ಅತ್ಯಾಚಾರ ಮಾಡಲು ಬರುತ್ತಿದೆಯಲ್ಲ, ನಿನ್ನನ್ನು ಕಾನೂನು ಸುಮ್ಮನೆ ಬಿಡುವುದಿಲ್ಲ. ಎಲ್ಲಿದೆ ಈ ದೇಶದಲ್ಲಿ ನಾಲ್ಕು ಕಾನೂನು? ಆಂಧ್ರ ಪ್ರದೇಶದಲ್ಲಿ ನಡೆದ ಬಲಾತ್ಕಾರ ಕೃತ್ಯದಲ್ಲಿ ಭಾಗಿಯಾದ ಅರೋಕ್ಷಿಕನ ರಾಮಬಾಣ ನೀಡಿದಾಗ ನಿನ್ನ ಕಾನೂನು ಪಾಲಕರಿಗೆ ಎಂದು ಕಟ್ಟಿದೆ ಕೊಲಘಾತಕರೆಂಬ ಪಾಠ. ಹಠ ಮಾಡದೆ ನೀನು ನನ್ನನ್ನು ಸೇರಿದರೆ ನೀಡುವೆ ನಿನಗೆ ಸತಿ ಎಂಬ ಸತ್ಕಾರ. ಒಂದು ವೇಳೆ ಧಿಕ್ಕರಿಸಿ ನಡೆದರೆ ನಿನಗೆ ಬಲಾತ್ಕಾರ. ಹೃದಯ ಬೇಕಾ
ಬಾಲಕ್ಕೆ ಸಿಲುಕಿ ಗಂಡನ ಬಿಟ್ಟು ಬೇರೊಬ್ಬರೊಡನೆ ಕೂಡುವುದು ಸೂಕ್ತ ಎಂದು ಆ ಕಾಲದ ವರ್ತಮಾನವೆಂಬ ಋಷಿಮುಖರು ತಿಳಿಸಿರುವಾಗ ಹಠಲೇಖನೆಯೆಂದರೆ ಕಾಮತುರದಿಂದ ಕಾದು ಬರೆಸುವ ನನಗೆ ಕಾಮಸಿಕ ನೀಡುವಾರೇ ಬಾ. ಅವಳ ಕೈಯನ್ನು ಅಲ್ಪ ಕಾಲಕ್ಕೆ ಬೆಲೆ ಕೊಡುವ ಈ ಕಾಮಕೈದ ಎಂಬ ಕಲೆಯ ಕಾಲದಲ್ಲಿ ಪರಿಸ್ಥಿತಿಯನ್ನು ಓಡಿಸುವ ಕಾಮಕ ಅವಳನ್ನು ಮುಟ್ಟುವುದು ಬೇಡ. ನಿನ್ನ ಕಿರು ಬೆರಳಿನಿಂದಲೇ ಸರಿಸಿದರು ಈ ಕ್ಷಣದಿಂದಲೇ ನಾನು ನಿನಗೆ ತೋರುವೆ ಆ ಸುರಕ್ಷಣ ರಕ್ತದ ರಕ್ತದ ಮಕ್ಕಳೇ ದಿನ ಬೆಳಗಾದರೆ ಈ ಬೆಳಗಾರರಿಗೆ ರಕ್ತದ ಮಕ್ಕಳು ಭಯವೇ. ಈ ಅತಿರಥಿಯ ಮಾನವನ್ನ ಕಂಡು ಅತಿ ವೇಗನೆ ರಕ್ಷಿಸಲು ಬಂದಿರುವ ಶ್ರೀಕೃಷ್ಣನೇ ಎಲ್ಲ ಮರಿದಿಯ ಮಾನ ಕಾಪಾಡಲು ಬಂದ ಅನುಭವಿಕ ರಣಕುಲದ ಚಕ್ರವರ್ತಿ ರಣಭವಿಕರನ ಕಂಡವರ ಪ್ರೇಯಸಿ ಮೇಲೆ ಕಣ್ಣು ಹಾಕುವ ನಿನ್ನಂತ ಕಣ್ಣು ಕೀಳಲು ಬಂದಿರುವ ಬೇಡರ ಕೊಳದ ಅಧಿಪತಿಗಳ ವೃತ್ತಿ ನಿನ್ನ ಗುಂಡಿದಲ್ಲಿ ಈಗ ಮುಟ್ಟಿ ನೋಡು ನನ್ನ ಪ್ರೇಯಸಿಯನ್ನ. ತಾನಷ್ಟೇ ತಾನನ್ನು ತೆಗೆದುಕೊಂಡಿರೋ ಸಾಲದ ಕಣೋ ಕೂಸೆ. ಈ ಕಾಮದ ಅರಿಗಿಣಿಯನ್ನು ಈ ಕಾಮದ ಮದವೇದ ಅರಿಗಿಣಿಯನ್ನು ನನ್ನ ಕೈಯಿಂದ ತಪ್ಪಿಸಲು ಬಂದಿರುವ ಈ ಶ್ರೀಕೃಷ್ಣನೇ ಇಲ್ಲ ಮನದಿಯ ಬಾಲ ಕಾಪಾಡಲು ಬಂದ ಅರಗುರ ಚಕ್ರವರ್ತಿ ರಣಭಯಂಕರನೇ. ಕಾಮದರಿಗಿಣಿ ಈ ಶಿಖಂಡಿಯ ಬೆಂಬಲದಿಂದ ನಿಗರಾಡುವ ನಾರಿ ಕುಲದ ನಾರಿಯಾದ ನೀನು ಈ ಶಿಖಂಡಿಯ ಬೆಂಬಲದಿಂದ ನಿಗರಾಡುವ ನಿನಗಿನ್ನು ಒಳಗಾಲ ಇಲ್ಲ ಮಗನೇ. ರಾಜನಿಂದಲೇ ಈ ದಿನ ನಿನಗೆ ಮರಣ. ಮರಣ ತಂತ್ರದ ನಾಯಕನ ಮಗನ ಆ ಧರ್ಮದ ಹಾದಿಯಲ್ಲಿ ನಿನ್ನಂತ ಕುಡಿದರಿಗೆ ಇಷ್ಟು ಬೆಲೆ ಇರಬೇಕಾದರೆ ಧರ್ಮದ ಪರಿಪಾಲಕರಾದ ಧರ್ಮದರಿಗೆ ಎಷ್ಟಿರಬೇಕು. ಈಗಲೇ ನಿನ್ನ ಲೋಕದ ದಾರಿಗೆ ಎಡೆ ಮಾಡಿ ದಾರಿ ಹಿಡಿಸುವೆ. ಕಾಗ ನೀನು ಸ್ವಲ್ಪ ಹಿಂದೆ ಬಾ. ನೋಡಿ ಕೃತಿ, ಅವರು ಮಾಡಿದ ಪಾಪ ಅವರಿಗೆ. ಸುಮ್ಮನೆ ಆ ಕಾಮುಕನು ಇಲ್ಲಿಂದ ಹೊರಟು ಕಳಿಸು.
ಕಲೆ ಕಲೆ ರಕ್ತದ ಕಲೆ ಎಡಬಿಡುವಂಗೆಯನ್ನೇ ನೋರಿ ಕಲೆಗೆ ನೋರಿ ಆದರೇನು ಈ ಸಿಗಂಡಿಯ ಗಮನದಿಂದ ನಿಗರಾಡಿ ಭಯ ಈ ಕ್ಷಣದಿಂದಲೇ ಆ ಕಟ್ಟುವೆ ನಿಮ್ಮೆಬ್ಬರ ಪ್ರೀತಿ ಪ್ರೇಮ ಎಂಬ ಸಮಾಧಿಯ ಗೋಡೆ ಅದಕ್ಕೆ ಈ ಕ್ಷಣದಿಂದಲೇ ಅಂತ್ಯ ಎಂಬ ನಾಂದೆ ಈ ನಿನ್ನ ಶೀಲ ಎಂಬ ಶಿಖರದ ಮೇಲೆ ಶಿಖರದ ಮುದ್ರಿಕೆ ಒತ್ತಲು ನಾನು ಬರುತ್ತೇನೆ ಆಮೇಲೆ ಎಣ್ಣೆ. ಹೇ ಹೇ ಚಿಲಕ ಹೇ ಮಂಗಳೂರು ಚಿಲಕ ఏంటివే చూపు ఒకసారి నాకు కావాలంటే నాకు కావాలి ఆ చూపు ಹೋಗುವ ತನಕ ಯೋಚನೆ ನಮ್ಮ ಯೋಚನೆಯಲ್ಲಿ ನೆಮ್ಮದಿಯಾಗಿರು ಬರುತ್ತೇನೆ వస్తానువే మళ్ళీ తిరిగి వస్తా ಹೋಗಲೇ ಬಚ್ಚ ನಿಮ್ಮಂತ ಕಾಮುಕರ ಆಟ ಈ ಅಭಿನಯ ಚಕ್ರವರ್ತಿ ಸುದೀಪ್ ಬಚ್ಚನ್ ಮುಂದೆ ನಡೆಯಲಾರದು. ಆದಷ್ಟು ಬೇಗನೆ ಬಂದು ಆ ಕಾಮುಕನಿಂದ ನನ್ನನ್ನು ಕಾಪಾಡಿದಿರಿ. ನಿಮಗೆ ತುಂಬಾ ಕೃತಜ್ಞತೆಗಳು. ಕಾವ್ಯ, ಅವನು ನನ್ನನ್ನು ಏನು ಮಾಡಲಾರ. ನಮ್ಮ ಅಣ್ಣನವರದ ರಾಜನ ಸೇರದೆ ಅವನ ನರಪಾಶ ಆದರಲ್ಲಿ ನೀನೇನು ಇಲ್ಲಿಗೆ ಒಬ್ಬ ಬಂದೆ. ನೋಡಿ ಪೃಥ್ವಿ, ನಿಮಗಾಗಿ ನಾನು ಆಗ್ಲಿಂದ ಕಾಯುತ್ತಿದ್ದೆ, ನೀವು ಬರಲಿಲ್ಲ. ಅಷ್ಟರಲ್ಲೇ ಈ ಕಾಮುಕನ ದಕ್ಷಿಣವಾಯಿತು. ಏಕೆ ನೀವು ಇಷ್ಟು ತಡವಾಗಿ ಬಂದಿರಿ? ಕಾವ್ಯ, ಕಳೆದ ಕ್ಷಣಗಳಲ್ಲಿ ನನಗಾಗಿ ಒಂದು ಹುಡುಗರೇ ತಂದು ಕೊಡು ಎಂದು ಬೇಡಿದ್ದಲ್ಲ, ಅದಕ್ಕೆ ನಾನು ಈ ನಮ್ಮ ಚಿತ್ರದುರ್ಗದ ಸಿಟಿಗೆ ಹೋಗಿದ್ದೆ. ಅದೇನು ಉಡುಗೊರೆ ತಂದಿದ್ದೀರಾ? ಆದಷ್ಟು ಬೇಗನೆ ತೋರಿಸಿ. ಇಲ್ಲಿ ನೋಡು ಕಾವ್ಯ, ನಿನಗಾಗಿ ಅಂದ ಚಂದದ ಸರಿಷದ ನಿನ್ನ ಕಾಲಿಗೆ ಬೆಳ್ಳಿಯ ಕಾಲ್ಗಜ್ಜೆಯನ್ನ ಪ್ರೀತಿಯ ಹುಡುಗರಾಗಿ ತಂದಿರುವೆ. ಚೆನ್ನಾಗಿಲ್ಲವೇ? ನೀನು ತಂದಿರೋದು ತಾನೆ ನನ್ನ ಪ್ರಿಯಕರ ತಂದಿರುವ ಯಾವುದೇ ಉಡುಗೊರೆ ಅಲ್ಲಿ ನಾನು ಮನಸ್ಫೂರ್ತಿ ಒಪ್ಪಿ ತಗೋತೀನಿ. ತೊಡಿಸುವ ಬಾಕಾಯ ಎಲ್ಲಿ ಕಾಲು ಕೊಡು. ಸರಿ, ಆಯ್ತು, ಬನ್ನಿ ಪೃಥ್ವಿ.
ನನ್ನನ್ನು ನೀನು ಸಕ್ಕಿದ ತಲೆ, ನೀನು ಇರಲು ನನ್ನ ಜೊತೆಯಲ್ಲಿ ಈ ಪ್ರಪಂಚವನ್ನೇ ಗೆಲ್ಲಬಲ್ಲೆ. ಮನದ ಆಸೆಯಿಂದ ಹೇಳುವನು ಕವನ ಕೇಳುವ ನನ್ನನಲ್ಲೇ. ಚೈತ್ರದ ಚೆಲುವಿನ ಚಿತ್ತಾರದ ಚಂದ್ರನ ಬೆಳಕು ಮೂಡಿತ್ತು, ನಿನ್ನ ಪ್ರೀತಿಯ ಆಗಮನದ ನನ್ನ ಹೃದಯ ಬಾಗಿಲೇ ತೆರೆಯಿತು. ನಿನ್ನ ಹೆಜ್ಜೆಗಳ ಗೆಜ್ಜೆಯ ಸದ್ದು ಮೂಡಿತ್ತು, ನೀನು ಬಂದು ಈ ಪೃಥ್ವಿಯ ಮನಸ್ಸು ಕಚ್ಚಾಯಿತು. ನರಳುವ ಸಮಯದಲ್ಲಿ ಮರ ಕಳಿಸುವ ನನ್ನ ಬಂತೆ, ನೀನು ನನ್ನ ಬಾಳಿಗೆ ಬಂದೆ. ಪ್ರೀತಿ ಇರದ ನನ್ನ ಬಾಳಿನಲ್ಲಿ ನೀರದ ಕಾಡು ನೆನಪೇ ಮರೆಯಿತು. ಜೀವನದಲ್ಲಿ ಒಂಟಿತನದಲ್ಲಿ ಏನೋ ಒಂದು ಉಲ್ಲೇಖ ನಿನ್ನ ಮನಸಾರ ಕಂಡೆ. ನನ್ನಲ್ಲಿ ಪ್ರೀತಿಯಾಗಿ ಮಾಡಿದ ಕ್ಷಣ ಜೀವನದಲ್ಲಿ ಸವಿ ಸವಿ ನೆನಪುಗಳ ನಿನ್ನ ಪ್ರೀತಿಯಲ್ಲಿ ನಾ ಕಂಡ ಕಾವ್ಯ. ಅದ್ಭುತ ಪೃಥ್ವಿ, ಅದ್ಭುತ. ಏನು ಮಹಾ ಕವಿಗಳಂತೆ ವರ್ಣನೆ ಮಾಡುತ್ತಿದ್ದೀರಾ? ಯಾವಾಗ ನೀವು ಕವಿಗಳಾದರೆ? ಎಂದಾದರೂ ಉಂಟ ಕಾವ್ಯ, ನಾನು ಬದುಕಿದರೆ ನಿನ್ನ ಜೊತೆ, ನಾನು ಸತ್ತರೆ ನಿನ್ನ ಜೊತೆ. ಅದೆಷ್ಟೋ ಪ್ರೀತಿ ನಿನ್ನ ಕಣ್ಣುಗಳೆಲ್ಲ ಗೊತ್ತೇ. ಆ ಮಾಯವ ಕಣ್ಣುಗಳ ಸರದಾರ ನಾನೇ ಎಂದಾಗ ಒಳಗೆ ಏನೋ ಒಂದು ಸಂಚಲನದ ಅರ್ಥ ಈ ನನ್ನ ಮನಸ್ಸಿಗೆ. ಈ ಪ್ರಪಂಚದಲ್ಲಿ ಯಾರು ನೀಡಿದ ಕಷ್ಟ ಈ ನಿನ್ನ ಕಣ್ಣುಗಳಲ್ಲಿ ನನಗೆ ವಾರವಾಗಿ ಪ್ರಸಾದಿಸಿವೆ. ನೀನು ನನ್ನ ಭುಜದ ತಲೆ ಮೇಲೆ ತಲೆ ಇಟ್ಟು ಮಲಗಿದ್ದಾಗ ತಾಯಿ ಗರ್ಭದ ಒಳಗೆ ಸುರಕ್ಷಿತವಾಗಿ ವಿರಾಮಿಸಿದ ಅನುಭವ ನೀನಲ್ಲ. ನಾ ಕಂಡೆ ನಾ ಅನುಭವ ಆ ಬ್ರಹ್ಮನೇ ಬರೆದಿದ್ದ ನಿಜವಾದಲ್ಲಿ. ಆ ಸೃಷ್ಟಿಕರ್ತನ ಬರೆದ ಹಾಗೂ ಶ್ರೇಷ್ಠ ಕೊನೆಯ ಬರಹ ನೀನೇ ಆಗಿರಬೇಕು. ನೀನೇ ಮೊದಲು, ನೀನೇ ಕೊನೆ, ನೀನೇ ಹಾದಿ, ನೀನೇ ಅಂತ್ಯ, ನೀನೇ ನನ್ನ ಜೀವನದ ಅಲಸಲಾಗದ ಮರೆಯಲಾಗದ ಸಿಖ್ಯಾತ್ಯ. ನೀನು ಇರದ ಕ್ಷಣದಲ್ಲಿ ಈ ಪ್ರಿಯಕರಣ ಹೃದಯ ಬಡಿತ ಮಿಡಿಯುವುದೇ ಕಾವ್ಯ. ಪೃಥ್ವಿ, ನಾನು ಕೂಡ ಅಷ್ಟೇ. ನಿಮ್ಮನ್ನ ಬಿಟ್ಟು ಒಂದು ಕ್ಷಣ ಕೂಡ ಬದುಕಲಾರೆ. ನೀವೇ ನನ್ನ ಪ್ರಾಣ, ನೀವೇ ನನ್ನ ಉಸಿರು. ನಾನು ಇರುವ ಪ್ರತಿ ಹೆಜ್ಜೆಗೂ ನೀವು ನನ್ನ ಜೊತೆಯಾಗಿ ಇರಬೇಕು, ಆಯಿತೇ? ಅದರ ಬಗ್ಗೆ ಚಿಂತೆ ಬಿಡು ಕಾವ್ಯ, ನಿನ್ನ ಮಾತೇ ನನಗ ಬಂಗಾರ, ನಿನ್ನ ಮೌನವೇ ನನಗೆ ಸಿಂಗಾರ. ಈ ನಮ್ಮ ಜೋಡಿಯನ್ನು ಕಂಡು ನಮ್ಮ ಅಣ್ಣ ಒಪ್ಪಿಕೊಳ್ಳದಿದ್ದರೆ ಆ ಭರವಸೆ ನನಗೆ ತುಂಬಾ ಇದೆ. ಪ್ರೀತಿಯ ಮಾತಿಗೆ ಸೋಲದವರು ಯಾರು, ಪ್ರೀತಿಗೆ ಬೀಳದವರು ಯಾರು, ಪ್ರೀತಿಯಿಂದ ಪ್ರಪಂಚವೇ ಗೆದ್ದವರು ಯಾರು? ಈ ನಮ್ಮ ಪ್ರೀತಿಗೆ ಬೆಲೆ ಕಟ್ಟವರು ಈ ಸಮಾಜದಲ್ಲಿ. ಪೃಥ್ವಿ, ಈ ಪ್ರೀತಿ ಎಂಬ ಹೆಸರಿನಲ್ಲಿ ಅದೆಷ್ಟು ಸಂತೋಷವಿದೆಯಲ್ಲ. ಹಾಗೆ ನೀವು ನನ್ನ ಪ್ರೀತಿ ದೇವರು ಪೃಥ್ವಿ. ಕನಸು ಕಾಣುವ ಕಣ್ಣನೇನಾದರೆ ಆ ಕಣ್ಣಿನ ರಪ್ಪನ್ನ ನಾಗುವ ಕಾವ್ಯ. ಪೃಥ್ವಿ, ಈ ಪ್ರೀತಿಯಲ್ಲಿ ಎಷ್ಟೊಂದು ಹೆಸರುಗಳು ಇದೆಯಲ್ಲ. ಈ ಕನಸು, ಪ್ರೀತಿ, ಲೋಕ ಅನ್ನುವ ಹಾಗೆ ಈ ನಮ್ಮ ಪ್ರೀತಿ ಸದಾಕಾಲ ಹೀಗೆ ಇರಬೇಕು ಪೃಥ್ವಿ. ನೀನು ನನ್ನ ಪ್ರೀತಿಯ ದೇವರಾಗಿರಬೇಕು. ನನ್ನ ಪ್ರೀತಿಸುವ ಹೃದಯ ನೀನಾದರೆ ನಿನ್ನ ಹೃದಯದ ಬಡಿತ ನಾಗುವ ಕಾವ್ಯ. ಪೃಥ್ವಿ, ಈ ನಮ್ಮ ಪ್ರೀತಿಯನ್ನು ಹೀಗೆ ಉಳಿಸಿಕೊಂಡು ಹೋಗಬೇಕು ಪೃಥ್ವಿ. ಅದೆಂತದೇ ಕಷ್ಟ ಬಂದರೂ ಒಂದು ಕ್ಷಣ ಕೂಡ ಕೈಗೆ ಬಿಡಬಾರದು. ಓ ನನ್ನ ಕಾವ್ಯ, ನಿನ್ನ ನಯನಗಳ ಕನಸಿನ ಕೋಲು ಮಿಂಚಿನಲ್ಲಿ ನಿನ್ನ ಒಲವು ತೋರಿವೆ. ಮುಂಜಾನೆಯ ಎಬ್ಬನೆಯ ಮಂಜಿನಂತೆ ನಿನ್ನ ಒಡಲು ಸೇರಿವೆ. ನಗುವಾಗ ಆ ಬಾಂಚಂದಿರನೇ ನಾಚಿವೆ, ನಡೆದಾಗ ನಾಟ್ಯ ನಡೆದಾಗ ನರ್ತನವಾದ ನವಲನ್ನೇ ನಾಚಿವೆ. ಹಾಡಿನಲ್ಲಿ ರಾಗ ರಾಶಿಯಾದ ಗಾನ ಕೋಗಲೆಯನ್ನೇ ನಾಚಿವೆ. ನನಗೋಸ್ಕರ ನಿನ್ನ ಕಂಚಿನ ಕಂಠದಿಂದ ಒಂದು ಪ್ರೇಮದ ಹಾಡು ಕಾವ್ಯ. ಹಾಡಲೇಬೇಕೇ ಪೃಥ್ವಿ? ನುಡಿಸುವ ವೀಣೆ ನೀನಾಗದ ವೀಣೆಯ ತಂತಿ ನಾನಾಗ. ಹಾಗಾದರೆ ನಾ ಹಾಡುವೆ. ನನ್ನ
ಜೊತೆ ನೀವು ಹಾಡಿ ಕುಣಿಯಬೇಕು, ಸರಿನಾ?
ಪ್ರೀತಿ ಪ್ರೇಮವನ್ನು ನಂಬಿ ಬಾಳೆ ಬದುಕುವ ಪ್ರೀತಿಯ ಮೋಡಿಗಾರ ಎಂದು ಖ್ಯಾತಿ ಪಡೆದ ಈ ಬರಹಗಾರನ ಒಂದು ಪ್ರೇಮ ಪತ್ರ. ಈ ಪ್ರೀತಿ ಎಲ್ಲವನ್ನು ಮೀರಿದ್ದು. ಈ ಪ್ರೀತಿಗೆ ಸ್ವಾರ್ಥವಿಲ್ಲ, ಅದೊಂದು ನಿಸ್ವಾರ್ಥದ ಭಾವನೆ. ಅಲ್ಲಿ ಕೊಡುಕೊಳ್ಳುವುದರ ಲೆಕ್ಕ ಇರುವುದಿಲ್ಲ. ನೀನು ಮಾಡಿದರೆ ಮಾತ್ರ ನಾನು ಮಾಡುತ್ತೇನೆ ಎಂಬ ನಿರ್ಬಂಧನೆ ಇರುವುದಿಲ್ಲ. ಅದೊಂದು ಸ್ವತಂತ್ರದ ಭಾವನೆ. ನೀ ಕೊಡದಿದ್ದರೆ ನಾನು ಕೊಡುತ್ತೇನೆ ಎಂಬ ಅದ್ಭುತವಾದ ಭಾವವದು. ನೀನು ಇರದಿದ್ದರೂ ನಿನ್ನ ನೆನಪಲ್ಲಿ ಬದುಕುವೆ ಎಂಬ ಆತ್ಮವಿಶ್ವಾಸವದು. ನೀನು ಬಿಟ್ಟು ಹೋದರೂ ತಿರುಗಿ ಬರುವೆನೆಂಬ ನಂಬಿಕೆಯದು. ದೇಹಗಳು ಹಳಿದರೂ ಭಾವ ಮತ್ತು ಭಾವನೆಗಳನ್ನು ಬದುಕಿಸುವ ನಂಬಿಕೆಯದು ಈ ಪ್ರೀತಿ. ಸತ್ಯ ಇದು ಪ್ರೀತಿ, ಇಡೀ ಈ ಸೃಷ್ಟಿಯ ಕಾಲದ ಸತ್ಯವದು. ನಗಿಸುವುದು ಪ್ರೀತಿಯೇ, ಅಳಿಸುವುದು ಪ್ರೀತಿಯೇ, ಮೌನವಾಗಿ ಇರುವುದು ಪ್ರೀತಿಯೇ, ಮಾತನಾಡುವುದು ಪ್ರೀತಿಯೇ, ಅಲದಾಡಿಸುವುದು ಪ್ರೀತಿಯೇ, ನೆಲೆ ಕಾಣುವುದು ಪ್ರೀತಿಯೇ. ಈ ಎಲ್ಲ ಸೂಚನೆಗಳು ಈ ಪ್ರೀತಿಯ ಆಟವೇ. ಈ ಪ್ರೀತಿಯನ್ನು ಎಂತಹ ಸಂದರ್ಭ ಬಂದರೂ ಸ್ವಾರ್ಥಕ್ಕೆ ಬಲಿ ಕೊಡದೆ ಪ್ರೀತಿಯನ್ನು ಪ್ರೀತಿಯನ್ನಾಗಿಯೇ ಉಳಿಸಿಕೊಳ್ಳುವ ಕಲೆ ಕೆಲವು ತಪಸ್ವಿಗಳಿಗೆ ಮಾತ್ರ ಒಲಿದಿರುತ್ತದೆ. ಅಂತಹ ತಪಸ್ವಿಗಳಲ್ಲಿ ಈ ಬರಹಗಾರ ಒಬ್ಬ. ನೀವು ಪ್ರೀತಿಸುವುದೇ ನಿಜವಾದರೆ ಏನೇ ಕಷ್ಟ ಬಂದರೂ ಬಿಟ್ಟು ಕೊಡಲಾರೆ ಎನ್ನುವ ಧೈರ್ಯ ಇದ್ದರೆ ಮಾತ್ರ ಪ್ರೀತಿ ಮಾಡಿ. ಪ್ರೀತಿಸಿ ಯಾರನ್ನು ಕೈಬಿಡಬೇಡಿ. ಪ್ರೀತಿಸುವವರಿಗೆ ಮೋಸ ಮಾಡಿದರೆ ಖಂಡಿತ ಆ ದೇವಲೋಕದಲ್ಲಿ ಸ್ವರ್ಗದ ದಾರಿಯನ್ನು ತೋರಿಸದೆ ನರಕದ ದಾರಿಯನ್ನು ತೋರಿಸುತ್ತಾನೆ. ಒಂದು ಹುಡುಗ ಅಥವಾ ಹುಡುಗಿಯನ್ನು ನೋಡಿದ ತಕ್ಷಣ ಆಗುವುದು ಪ್ರೀತಿಯಲ್ಲ, ಅದು ಕೇವಲ ಆಕರ್ಷಣೆ ಅಷ್ಟೇ. ಪ್ರೀತಿ ಎಂದರೆ ಈ ನಮ್ಮ ಕಣ್ಣುಗಳಿಗೆ ಹನಿಸಬೇಕು, ಅವರನ್ನೇ ನೋಡಬೇಕು ಎಂದು. ನಮ್ಮ ಈ ತುಟಿಗಳಿಗೆ ಹನಿಸಬೇಕು, ಅವರ ಹೆಸರನ್ನೇ ಕೂಗಬೇಕು ಎಂದು. ನಮ್ಮ ಈ ಕಿವಿಗಳಿಗೆ ಹನಿಸಬೇಕು, ಅವರ ಮಾತನ್ನೇ ಕೇಳಬೇಕು ಎಂದು. ನಮ್ಮ ಈ ಕೈಗಳಿಗೆ ಹನಿಸಬೇಕು, ಅವರ ಕೈಯನ್ನೇ ಹಿಡಿಯಬೇಕು ಎಂದು. ನಾವು ನಡೆಯುವ ಪ್ರತಿ ಹೆಜ್ಜೆಗೂ ಹನಿಸಬೇಕು, ಅವರ ಜೊತೆಗೆ ಹೆಜ್ಜೆ ಹಾಕಿ ನಡೆಯಬೇಕು ಎಂದು. ಈ ನಮ್ಮ ಮನಸ್ಸಿಗೆ ಹನಿಸಬೇಕು, ಅವರನ್ನು ಬಿಟ್ಟರೆ ಬೇರೆ ಯಾರಿಗೂ ಜಾಗ ಇಲ್ಲ ಎಂದು. ಸೌಂದರ್ಯದ ನೋಟದಿಂದ ಆಗುವುದು ಪ್ರೀತಿಯಲ್ಲ, ಪರಸ್ಪರ ಎರಡು ಮನಸ್ಸುಗಳ ನಡುವೆ ಆಗುವುದು ನಿಜವಾದ ಪ್ರೀತಿ. ಅಂತ ಪ್ರೀತಿ ನಿಮಗೆ ಸಿಕ್ಕರೆ ಯಾರು ದಯವಿಟ್ಟು ಕಳೆದುಕೊಳ್ಳಬೇಡಿ. ನನ್ನ ಪ್ರೀತಿಯ ಪ್ರೇಯಸಿಗೆ ನನ್ನ ಕವನಗಳೆಂದರೆ ತುಂಬಾ ಇಷ್ಟ. ಆದರೆ ನನ್ನ ಪ್ರೇಯಸಿಗೆ ಗೊತ್ತಿಲ್ಲ ನನ್ನ ಕವನಗಳ ಹಿಂದಿನ ಸ್ಫೂರ್ತಿ ಅವಳೇ ಎಂದು. ಅದು ಯಾಕೋ ಗೊತ್ತಿಲ್ಲ. ನನ್ನವಳಿಗೆ ದೇವರ ಎಂದರೆ ಪಂಚಪ್ರಾಣ. ಅಪಾರ ನಂಬಿಕೆ, ಅಪಾರ ಭಕ್ತಿ ಅವಳಿಗೆ. ಆದರೆ ನನ್ನ ಭಕ್ತಿ ಅವಳು. ಎಲ್ಲರಿಗಿಂತ ವಿಭಿನ್ನ ರೀತಿಯ ಬೇರೆ ನಡೆನುಡಿ ಅವಳದು. ಪ್ರಪಂಚದ ತಳುಕು ಬಳಕು ಅವಳಿಗೆ ಇಷ್ಟ ಆಗುವುದಿಲ್ಲ. ಆದರೆ ನನಗೆ ಅವಳ ಸರಳತೆ, ಮುಗ್ಧತೆ ಅದು ಇಷ್ಟ. ಅವಳಿಗೆ ನನ್ನ ಮೇಲೆ ಪ್ರೀತಿಯಂತೆ ಕವಿಯಾದವನು ನಾನು ಮಾತ್ರ ಕಲ್ಪನೆ ಮಾಡಬಹುದು. ಕಲ್ಪನೆಯೇ ಕಣ್ಣ ಮುಂದೆ ನಿಂತು ನನಗಾಗಿ ಕರಗಿ ನಿಂತರೆ ಹೇಗೆ?
ಪ್ರೀತಿಯ ಅಪೇಕ್ಷೆ ಪಟ್ಟಿರುವುದುಂಟು, ಆದರೆ ಪ್ರೀತಿಯನ್ನು ಕಂಡಿರಲಿಲ್ಲ. ಆ ಬ್ರಹ್ಮ ಬರೆದ ಹಣ ಬರಹದ ಮೇಲೆ ಒಂದು ಸ್ವಲ್ಪವೂ ನನಗೆ ನಂಬಿಕೆ ಇರಲಿಲ್ಲ. ಈಗ ಆ ಬ್ರಹ್ಮ ಗೀಚಿದ ಬರಹಕ್ಕೆ ಅಭಿಮಾನಿಯಾಗಿ ಮಾಡಿಬಿಟ್ಟಳು ನನ್ನ ಹೃದಯ ಬರೆಸಿ. ನನ್ನ ಹೃದಯದಲ್ಲಿ ತನ್ನ ಪ್ರೀತಿಯ ಮೂಡಿಸಿ ಒಮ್ಮೆ ಕಲ್ಪನೆಯಾಗಿದ್ದವಳು ಈಗ ನನ್ನ ಚಂದ್ರಕಾಂತೆ, ಒಮ್ಮೆ ಕನಸಾಗಿ ಇದ್ದವಳು ಈಗ ನನ್ನ ಪ್ರೀತಿ, ಒಮ್ಮೆ ಕಾಡುತ್ತಿದ್ದವಳು ಈಗ ನನ್ನ ಮನಃಶಾಂತಿ. ಆಕೆಯನ್ನು ವರ್ಣಿಸುವುದಕ್ಕಿಂತ ಹೆಚ್ಚು ಆಕೆಯ ಸನಿಹ, ಅವಳ ತೋಳಲ್ಲಿ, ಆಕೆಯ ಮಡಿಲಲ್ಲಿ, ಆಕೆಯ ಮನಸ್ಸಲ್ಲಿ ಕರಗಿ ಪ್ರೇಮ ಗ್ರಂಥವ ಅವಳ ಕೈ ಹಿಡಿದು ಗೌಪ್ಯವಾಗಿ ಗೀಚಿ ಕೊಡುವ ಆಸೆಯ ಹಂಬಲ ನನಗೆ. ಯಾಕೆಂದರೆ ಅವಳಿಗೆ ನನ್ನ ಮೇಲೆ ಪ್ರೀತಿಯಂತೆ, ನನಗೆ ಈ ಪ್ರೀತಿಯ ಮೇಲೆ ದೃಷ್ಟಿಯಾದೀತು ಎನ್ನುವ ಎಲ್ಲಿಲ್ಲದ ಚಿಂತೆಯಂತೆ. ನನ್ನ ಜೀವನದ ಏಕೈಕ ಕನಸು ಅವಳೇ, ನನ್ನ ನೋವಿನಲ್ಲಿ ಸಿಕ್ಕ ನಲಿವು ಅವಳೇ, ನನಗೆ ಪ್ರೇಮಿ ಎನ್ನುವ ಬಿರುದು ಕೊಟ್ಟವಳು ಅವಳೇ, ನನ್ನ ಜೀವನದ ತಪಸ್ಸಿಗೆ ಉಳಿದ ತಪಸ್ಸಿನ ಪ್ರತಿಫಲ ಅವಳೇ. ಓ ನನ್ನ ಆತ್ಮ ಬಂಧುವಿನ ಪ್ರೇಯಸಿ, ನಾನು ನಿನಗೆ ಏನೆಂದು ಹೆಸರಿಡಲಿ? ನಿನ್ನ ಪ್ರೀತಿಗೆ, ನಿನ್ನ ಕಾಳಜಿಗೆ, ನಿನ್ನ ಸ್ಫೂರ್ತಿಗೆ, ನಿನ್ನ ಶಕ್ತಿಗೆ, ನಿನ್ನ ಸಲುಗೆಗೆ ಏನೆಂದು ಕರೆಯಲಿ ನಾನು ನಿನ್ನ ಗೆಳತಿಯನ್ನಲೇ, ಪ್ರೀತಿ ಕೊಟ್ಟ ಒಡತಿಯನ್ನಲೇ, ರಕ್ಷಾಪೂರಕವಾಗಿ ಮುದ್ದಿಸಿದ ಪ್ರೇಮದ ಮುದ್ದು ರಾಕ್ಷಸಿಯನ್ನಲೇ, ಮಮಕಾರಕ್ಕೆ ನನ್ನ ಮಹಾರಾಣಿಯನ್ನಲೇ ಏನೆಂದು ಕರೆಯಲಿ ನಾನಿನ್ನ? ಎಷ್ಟು ಮಗಳು ಹೇಳಿದರೂ ಸಾಲದು ನನ್ನವಳ ಬಯಕೆ. ನನ್ನ ಪ್ರೀತಿಯ ಪ್ರೇಯಸಿ ಹುಟ್ಟಿದ್ದು ಒಬ್ಬ ಮಹಾತಾಯಿಯ ಮಡಿಲಲ್ಲಿ. ಈ ಪ್ರಕೃತಿಯ ಸೊಬಗು ತುಂಬಾ ಸುಂದರವಾಗಿತ್ತು ನನ್ನವಳು ಜನ್ಮ ಪಡೆದಾಗ. ನನ್ನವಳು ಈ ಭೂಮಿಯ ಮೇಲೆ ಬಂದ ದಿನ, ಅವಳು ಹುಟ್ಟಿದಾಗ ಮಳರಾಯನ ಹಬ್ಬರವಿತ್ತು. ಸಿಡಿಲು ಕೂಡಿದ ಮಳೆ, ಕಾಮನ ಬಿಲ್ಲಿನ ಕಲರವ, ಆಗಸದಲ್ಲಿ ಗಿಡ ಮರಗಳ ಕಲರವದ ಜೀಂಕಾರದ ರೂಪ ತಾಳಿ ನೃತ್ಯ ಮಾಡುತ್ತಿತ್ತು. ಪ್ರೇಮ ಪಕ್ಷಿಗಳ ಕಲರವ ಕೇಳಿದರೂ ಅವುಗಳೆಲ್ಲ ತಮ್ಮ ತಮ್ಮ ಗೂಡಿನೊಳಗೆ ಬೆಚ್ಚನೆಯ ರೂಪ ತಾಳಿದವು. ಹೊರಗೆ ಚಳಿ ಇದ್ದರೂ ಗೂಡು ಸೇರಿದ ಪಕ್ಷಿಗಳಿಗೆ ಬೆಚ್ಚನೆಯ ಆಚೆಯ ಕರುಣಿಸಿದ ಆ ದೇವರು. ನನ್ನ ಪ್ರೀತಿಯ ದೇವತೆಯ ಆಗಮನಕ್ಕೆ ಈ ಪ್ರಕೃತಿಯ ದೇವತೆಯ ಮಳೆ ಸುರಿದು ತಂಪು ಮಾಡಿ ಈ ಭೂಮಿಯನ್ನೇ ಸ್ವರ್ಗ ಮಾಡಿಯಾಗಿತ್ತು. ಚಂದನದ ಬಣ್ಣದವಳು ಆ ನನ್ನ ಚೇತನ, ನಕ್ಷತ್ರದ ಹಾಗೆ ಹೊಡೆಯುವ ಕಣ್ಣುಗಳು, ಧ್ರುವ ನಕ್ಷತ್ರಗಳ ಹಾಗೆ ಒಳಪು ಅವಳ ಕಣ್ಣಿನ ನಯನಗಳಲ್ಲಿ ಉಂಟು. ಅವಳು ಹುಟ್ಟಿದ ಆ ಕ್ಷಣ ಅವಳು ಬೇರೆ ಮಕ್ಕಳ ಹಾಗೆ ಅಳಲಿಲ್ಲ ಅನಿಸುತ್ತದೆ. ಬಹುಶಃ ಯಾರಿಗೂ ಗೊತ್ತಿರಲಿಲ್ಲ ಅವಳು ಹುಟ್ಟಿದಾಗ ಬೇರೆ ಮಕ್ಕಳ ಹಾಗೆ ಯಾಕೆ ಅಳಲಿಲ್ಲ ಅಂತ. ನನಗೆ ಗೊತ್ತು. ಅವಳ ಕಣ್ಣೀರನ್ನು ನನ್ನ ಪ್ರೀತಿಗಾಗಿ ಇರಲಿ ಎಂದು ಉಳಿಸಿರಬೇಕು. ಮನೆಯ ಆವರಣದಲ್ಲಿದ್ದ 7 ಸುತ್ತಿನ ಮಲ್ಲಿಗೆ ಹರಡಿ ಸುಗಂಧ ಬೀರಿ ಅವಳ ಬರುವಿಕೆಯ ಸ್ವಾಗತ ಮಾಡಿದ ಹಾಗೆ ಇತ್ತು. ಅವಳು ಜನಿಸಿದ ಸನ್ನಿವೇಶವನ್ನು ಕಂಡು ಸಂತೋಷದಿಂದ ಕಣ್ತುಂಬಿಕೊಂಡವರು ಅವರ ಮನೆ ಮಂದಿಯಲ್ಲ. ಹೌದು, ನಮ್ಮ ಕಥೆಯ ಕಥಾನಾಯಕಿ ಹುಟ್ಟಿಯಾಗಿದೆ. ನನ್ನ ಹೃದಯದ ಗೂಡಿನ ಮಹಾರಾಣಿ ಹುಟ್ಟಿ ದೊಡ್ಡವಳಾಗಿದ್ದಾಳೆ. ನನ್ನ ಪ್ರೀತಿಯ ಚೇತನ ಹುಟ್ಟಿ ಸರಿಸುಮಾರು ವರ್ಷಗಳಾದಾಗ ನನಗೆ ಪ್ರೀತಿಯ ಪ್ರೇಯಸಿಯಾಗಿ ವರದಾನವಾಗಿ ಸಿಕ್ಕಿದ್ದಾಳೆ. ಈ ಪ್ರೀತಿಯ ಕಥೆ ಹೀಗೆ ಪವಿತ್ರವಾಗಿ ಮುಂದುವರಿಯಲಿದೆ. ನನ್ನ ಪ್ರೇಯಸಿ, ನನ್ನ ಪ್ರಿಯತಮೆ, ಅವಳೆಂದರೆ ನನಗೆ ಪಂಚಪ್ರಾಣ. ಅವಳಿಲ್ಲದ ಈ ಮಹಾರಾಜನ ಜೀವನ ದಿಕ್ಕುದಿರೆ ಇಲ್ಲದ ನನಗೆ ಪ್ರೀತಿಯ ಪ್ರೇಯಸಿಯಾಗಿ ಸಿಕ್ಕ ನನ್ನ ಹೃದಯದ ಭಾಗ್ಯ ಆ ಗೀತ. ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡುವ ಪ್ರತಿ ಕ್ಷಣ, ಪ್ರತಿದಿನ ನನ್ನ ಬಾಳಿಗೆ ಸಿಕ್ಕ ಅದ್ಭುತವಾದ ಮಾಯದ ಕನ್ನಡಿ ಅವಳು, ನನ್ನವಳು. ಎಲ್ಲಿ ನೋಡಿದರೂ ಅವಳ ಪ್ರೀತಿಯದೇ ಕಲರವಾದ ಪ್ರೀತಿಯ ಬಿಂಬ. ಪ್ರೀತಿಯ ಮುತ್ತು ಕೊಟ್ಟು ತಾಯಿಯಾದಳು, ಪ್ರೇಮದ ಮುತ್ತು ಕೊಟ್ಟು ಪ್ರೇಯಸಿಯಾದಳು. ನನಗೆ ನೀನು, ನಿನಗೆ ನಾನು ಅಂತ ಈ ನಮ್ಮ ಪ್ರೀತಿಯ ಗೂಡನ್ನು ನಂದ ಗೋಕುಲವಾಗಿ ಮಾಡಿ
ನನ್ನ ಎಲ್ಲ ಸಂತೋಷಕ್ಕೂ ನನ್ನ ಮುದ್ದು ಪ್ರೇಯಸಿಯೇ ಕಾರಣವಾದಳು. ನನ್ನ ಪ್ರೀತಿಯ ದೇವತೆ ಜೊತೆ ಅವಳ ಮಡಿಲಲ್ಲಿ ಕುಳಿತು ಗಂಟು ಗಟ್ಟಲೆ ಪ್ರೀತಿಯ ಮಾತಾಡುವ ಆಸೆ, ಅವಳ ಮಡಿಲಲ್ಲಿ ಮಗುವಿನಂತೆ ಕಾಲ ಕಳೆಯುವ ಆಸೆ. ಈ ನನ್ನ ಕೈಗಳಲ್ಲಿ ಅವಳ ಕೈ ಬೆರಳನ್ನು ಪೂರ್ಣಿಸಿ ದೂರ ತೀರದಲ್ಲಿ ನಾವಿಬ್ಬರೇ ಹೆಜ್ಜೆ ಹಾಕಿ ನಡೆದಾಡುವ ಆಸೆ. ಆ ಬೆಟ್ಟ ಗುಡ್ಡದ ತುದಿಯಲ್ಲಿ ನಿಂತ ಅವಳ ಹೆಸರನ್ನು ಮನಸ್ಸಿಟ್ಟು ಮನಸಾರೆ ಮನದ ಮಾತಿನಿಂದ ಗೀತಾ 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 ಎಂದು ಕೂಗುವ ಆಸೆ. ಈ ಪರಿಸರದ ಮಡಿಲಿನ ತರಂಗದಲ್ಲಿ ಅವಳ ಹೆಸರನ್ನು ಮತ್ತೆ ಮತ್ತೆ ಮರುಕಳಿಸಿ ಕೇಳುವ ಆಸೆ. ನನ್ನ ಪ್ರೀತಿಯ ಎಲ್ಲಾ ಸಂತೋಷಕ್ಕೂ ನನ್ನ ಮುದ್ದು ಪ್ರೇಯಸಿಯೇ ಕಾರಣವಾದಳು. ನನ್ನ ಪ್ರೇಯಸಿಯ ಮಡಿಲಲ್ಲಿ ಕಂಡ ಒಂದೊಂದು ಕ್ಷಣ, ಒಂದೊಂದು ದಿನ ನನ್ನ ಬಾಳಿಗೆ ಬಂಗಾರದ ದಿನಗಳು. ಆ ದಿನಗಳು ಎಲ್ಲಿರುವೆ ಬಾ ನನ್ನ ಹೃದಯ ಗದ್ದನಲ್ಲಿ. ಅದನ್ನು ಕನಸಿನ ರಾಜನಿಗೆ ಮಾರ್ಗ ಸಿಕ್ಕಂತೆ, ನನ್ನ ಪ್ರೀತಿಯ ರಾಣಿ ಹೃದಯ ಮಿಡಿದಂತೆ ಹೇಳ ಬಯಸಿದ್ದು ನೀನೇ ನನ್ನ ಕಣ್ಣು ಮುಚ್ಚಿದ ಹೃದಯದ ರಾಣಿ ಎಂದು ಕಣ್ಣು ಬಿಡುವುದು ನನ್ನಲ್ಲೇ.